ಸಿದ್ದರಾಮಯ್ಯನವರ ಕ್ಷೇತ್ರ ಪರ್ಯಟನೆ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಇದೀಗ ಒಂದು ಬ್ರೇಕಿಂಗ್ ನ್ಯೂಸ್ ಬಂದಿರತಕ್ಕಂಥದ್ದು. ಅದ್ರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಕೋಲಾರದ ಬಿಜೆಪಿ ಕ್ಯಾಂಡಿಡೇಟ್ ಆಗಿರ್ತಕ್ಕಂಥ ವರ್ತುಲ್ ಪ್ರಕಾಶ್ ಅವರಿದ್ದಾರೆ. ಸರ್, ಡೆಲ್ಲಿಯಿಂದ ಒಂದು ನ್ಯೂಸ್ ಬಂದಿರತಕ್ಕಂಥದ್ದು, ಸಿದ್ದರಾಮಯ್ಯನವರು ಕೋಲಾರದಿಂದ ಸ್ಪರ್ಧೆ ಮಾಡಲ್ಲ, ಏನು ಹೇಳ್ತೀರಾ? ಇದನ್ನು ನಾನು ಒಂದುವರೆ ತಿಂಗಳ ಮುಂಚೆನೇ ಹೇಳಿದ್ದೆ, ಸ್ಪರ್ಧೆ ಮಾಡಲ್ಲ ಅಂತೇಳಿ. ಅದೀಗ ಮನವರಿಕೆ ಆಗಿದೆ ಹೈಕಮಾಂಡ್ಗೆ. ಅವ್ರು ಸುಮ್ಮನೆ ಅಹಿಂದ ಮತಗಳಿದೆ ಇಲ್ಲಿ ಗೆಲ್ಲಬೋದು ಅಂತ ಅವ್ರಿಗೆ ಮನಸ್ಸಲ್ಲಿತ್ತು. ಹಾಗಾಗಿ ಅಲ್ಪಸಂಖ್ಯಾತರದ 50,000 ಇದೆ, ಪರಿಶಿಷ್ಟ ಜಾತಿದ 50,000 ಇದೆ, ಹಿಂದುಳಿದವರೆಗೂ 50,000 ಇದೆ, 1.5 ಲಕ್ಷ ಓಟ್ ಇದೆ. ಅದು ಪೂರ್ವಕವಾಗಿ ಸಿದ್ದರಾಮಯ್ಯನವ್ರಿಗೆ ಇಲ್ಲ ಅಂತ ಈಗ ಅನಿಸೈತೆ. ಅದರಿಂದ ಅವರು ಯೂಟರ್ನ್ ಮಾಡಿದ್ದಾರೆ. ಎಲ್ಲ ಒಂದು ಕಡೆ ಒಂದಾನೊಂದು ಕಾಲದ ಶಿಷ್ಯನನ್ನು ಸೇಫ್ ಗಾರ್ಡ್ ಮಾಡೋದಕ್ಕೆ ಸಿದ್ದರಾಮಯ್ಯನವರು ಈ ಒಂದು ಇದನ್ನು ಮಾಡಿದ್ರ ಅಂತ. ಅವರು ಸೇಫೇ ಮಾಡಲ್ಲ, ಅವ್ರು ಮುಗಿಸೋದೇ ಅವ್ರ ಕೆಲಸ. ಯಾವ ಅವ್ರ ಜೀವನದಲ್ಲಿ ಸೇಫ್ ಮಾಡಿದ ವ್ಯಕ್ತಿನೇ ಇಲ್ಲ ಅವರು, ಎಲ್ಲ ಸಮಾಜದವ್ರನ್ನು ಮುಗಿಸ್ಕೊಂಡು ಬಂದಿರತಕ್ಕಂಥ ವ್ಯಕ್ತಿ ಸಿದ್ದರಾಮಯ್ಯ. ಕೋಲಾರದಿಂದ ಹಿಂದೆ ಸರಿಯೋದಕ್ಕೆ ಕಾರಣ ಏನು ಸರ್? ಅವ್ರ ಪರವಾಗಿ ಜನ ಇಲ್ಲ, ಅವ್ರಿಗೆ ಮತ ಕೊಡ್ತಾ ಇಲ್ಲ. ಅವ್ರು ಫ್ರೀಡಮ್ ಆಪಲ್ ಕಲ್ತು ತೈವಾನ್ ಸೀಬೆ ಬೆಳೀತಿದ್ದೀರಾ, ಹಾಗಾದ್ರೆ ನಿಮ್ಮ ತೈವಾನ್ ಸೀಬೆ ಹಣ್ಣುಗಳನ್ನ 1 ಕೋಟಿಗೂ ಹೆಚ್ಚು ಫ್ರೀಡಮ್ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ. ತುಂಬಾ ಅಂತರದಲ್ಲಿದ್ದಾರೆ ನಮಗೂ ಅವ್ರಿಗೂ. ಪೊಲೀಸ್ ರಿಪೋರ್ಟ್ ಇರ್ಬೋದು, ಅವ್ರ ಸರ್ವೆ ರಿಪೋರ್ಟ್ ಇರ್ಬೋದು, ಅವ್ರಿಗೆ ಆ ಗ್ರಾಮೀಣ ಭಾಗದಲ್ಲಿ ಎಲ್ಲಿ ಕೂಡ ಒಂದು 10 ಓಟ್ ಕೂಡ ಬೀಳಲ್ಲ. ಹಂಗಾಗಿ ಅದಕ್ಕಾಗಿ ಅವ್ರ ಹಿಂದೆ ಸರಿದವರು. ಈಗ ಸಿದ್ದರಾಮಯ್ಯನವ್ರಿಗೆ ಯಾವ ಕ್ಷೇತ್ರ ನೀವು ಚೂಸ್ ಮಾಡ್ತೀರಾ? ಅದು ಅವ್ರ ಪಕ್ಷ ತೀರ್ಮಾನ ಮಾಡ್ತಾರೆ, ನಾವು ಹೇಳೋಕ್ಕಾಗುತ್ತಾ? ಇಲ್ಲ ಇಲ್ಲ, ಅದು ಅವರು ಸಿದ್ದರಾಮಯ್ಯನವ್ರಿಗೆ ಬಿಟ್ಟಿದ್ದ ವಿಷಯ. ಅವರು ಕಾಂಗ್ರೆಸ್ ಹೈಕಮಾಂಡ್, ಅವ್ರು ಎಲ್ಲಿ ಬೇಕಾದ್ರೆ ಸೀಟ್ ಅವ್ರು ಕೂಡ ಕಡಿದಿದ್ದಾರೆ. ಸಿದ್ದರಾಮಯ್ಯನೇ ಸುಪ್ರೀಂ ಕಾಂಗ್ರೆಸ್ ಅಲ್ಲಿ. ಈಗ ಸದ್ಯಕ್ಕೆ ಒಂದು ಮಾತು ಕೇಳಬತ್ತಂತದ್ದು, JDS ಕ್ಯಾಂಡಿಡೇಟ್ಗೆ ಅದು ಅನುಕೂಲ ಆಗುತ್ತೆ, ಸಿದ್ದರಾಮಯ್ಯನವರ ಹಿಂದೆ ಸರಿಯುವ ಕಾರಣ ಏನಿದೆ ಅದು JDS ಕ್ಯಾಂಡಿಡೇಟ್ಗೆ ಪ್ಲಸ್ ಆಗುತ್ತೆ ಅಂತ, ನಿಜನಾ? ಎರಡೇ ಪಾರ್ಟಿ ಇದೆ ಅಲ್ಲಿ, ವರ್ತೂರ್ ಪ್ರಕಾಶ್ BJP JDS ಎರಡೇ. ನಮ್ಮ ಓಟ್ ನಮ್ಮದು, ಅವ್ರ ಓಟ್ ಅವ್ರದ್ದು. 10 ಓಟ್ ಹೆಚ್ಚು ಕಮ್ಮಿ ಆಗಲ್ಲ. ಸಿದ್ದರಾಮಯ್ಯನ ಬರೋದ್ರಿಂದ 3ನೇ ವ್ಯಕ್ತಿಗೆ ಅಲ್ಲಿ ಅನುಕೂಲ ಆಗಲ್ಲ. ಕೋಲಾರ ಜಿಲ್ಲೆ ಪ್ರಬಲವಾಗಿ JDS ಕಾಂಗ್ರೆಸ್ ಪಕ್ಷ ಇತ್ತು ಮೊದಲು. ನಾನು ಕೋಲಾರಿಗೆ ಹೋದ್ಮೇಲೆ ವರ್ತೂರ್ ಪ್ರಕಾಶ್ JDS ಅಷ್ಟೇ, ಅಲ್ಲಿ ಕಾಂಗ್ರೆಸ್ ಪಕ್ಷ ಇಲ್ಲ. ಈಗ ವರ್ಣದಿಂದ ನಿಂತ್ಕೊಂಡಿರತಕ್ಕಂಥ ಸಿದ್ದರಾಮಯ್ಯನವ್ರಿಗೆ ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರ ನೀವು? ನಾನು ಅವ್ರಿಗೆ ಸಲಹೆ ಕೊಡೋಂಥ ವ್ಯಕ್ತಿ ಅಲ್ಲ. ಅವ್ರು ಎಲ್ಲಿ ಬೇಕಾದ್ರೂ ನಿಂತ್ಕೊಂಡು ಅವ್ರು ಗೆಲ್ಲಿ. ಭಾರತೀಯ ಜನತಾ ಪಕ್ಷ ರೆಡಿ ಇದೆ ಅವ್ರನ್ನ ಸೋಲ್ಸಕ್ಕೆ, ಎಲ್ಲಿ ನಿಂತ್ಕೊಂಡ್ರು ಕೂಡ ಅವ್ರನ್ನ ಸೋಲ್ಸೋದಕ್ಕೆ ತಯಾರಿದ್ದೇವೆ. ಓಕೆ, ಮತ್ತೆ ಏನಾದ್ರು ಹೈಕಮಾಂಡ್ ಏನಾದ್ರು ಮನಸ್ಸು ಮಾಡಿ ಮತ್ತೆ ನೀವು ಕೋಲಾರದಲ್ಲಿ ನಿಂತ್ಕೊಳ್ಳಿ ಅಂತಂದ್ರೆ ಸ್ವಾಗತ ಮಾಡಿ. ನಾನು ರೆಡಿ ಇದ್ದೀನಿ ಅವ್ರಿಗೆ ಫೇಸ್ ಮಾಡೋಕ್ಕೆ. ಅವ್ರು ಯಾವುದೇ ಕಾರಣಕ್ಕೂ ಅಲ್ಲಿ ಕೋಲಾರಕ್ಕೆ ಬರೋದಿಲ್ಲ. ರೈಟ್. ಇದಿಷ್ಟು ವರ್ತೂರ್ ಪ್ರಕಾಶ್ ಅವರ ಮತ್ತು ಕ್ಯಾಮರಾಮನ್ ರಮೇಶ್ ಜೊತೆ ರಾಘವೇಂದ್ರ, ಪವರ್ ಟಿವಿ ಬೆಂಗಳೂರು. ಫ್ರೀಡಮ್ ಆಪಲ್ ಕಲ್ತು ತೈವಾನ್ ಸೀಬೆ ಬೆಳೀತಿದ್ದೀರಾ, ಹಾಗಾದ್ರೆ ನಿಮ್ಮ ತೈವಾನ್ ಸೀಬೆ ಹಣ್ಣುಗಳನ್ನ 1 ಕೋಟಿಗೂ ಹೆಚ್ಚು ಫ್ರೀಡಮ್ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ.